ಮಧುವಾದ ನೀನಗೆ ವರನಾದ ನಿನಗೆ. ಒಂದು ಜೀವ ಎರಡು ದೇಹ ಎಂದು ನೀ ತಿಳಿ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ಬಾರೆ ಮನವಾಗಿ ಸೇರೆ. ಕಣ್ಣಲ್ಲ ಪ್ರೇಮದ ಕಥೆಯ ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲ ಪ್ರೇಮದ ಕಥೆಯ ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ನಾಡು ಮಾತಿನಲ್ಲಿ ಎಂತ ಸವಿದೆಯೋ, ಈ ನಾಡು ಮಾತಿನಲ್ಲಿ ಎಂತ ಸವಿದೆಯೋ. ಒಂದು ಜೀವ ಎರಡು ದೇಹ ಎಂದು ನೀ ತಿಳಿ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ ಎನ್ಮನವಾ ನೀ ಸೇರೆ, ಎನ್ಮನವಾ ನೀ ಸೇರೆ, ಎನ್ಮನವಾ ನೀ ಸೇರೆ. ಪ್ರಾಣವಲ್ಲವ ಮಾತನಾಡೋದಿಲ್ಲ ಪ್ರಿಯ ಪ್ರಾಣೇಶ್ವರಿ. ಸುಂದರ ಲೋಕದ ಜಗತ್ತಿನಲ್ಲಿ ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ಕಂಡ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅಡಗಿರುವ ಪಾರಾಗದಿಂದ ಮಾಡಿದ ಬೊಂಬೆಗಳಂತೆ ಬಹು ಸುಂದರಿಯರಾದ ನಿಮ್ಮಂತಹ ಪುತ್ರಿಯರನ್ನು ಆ ಜಗದೇಶ್ವರನ ವರದಿಂದ ಪಡೆದನು. ಅವುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ? ದೇವ, ಗಂಧರ್ವರು ಹೆಸರಾಂತವರು ಕೋಗಿಲ್ ಶಬ್ದವನ್ನು ಗಹನ ಮಾಡಿ ಬ್ರಹ್ಮದೇವನು ಒಂದು ಚಲವಾದ ಶರೀರವನ್ನು ನಿರ್ಮಿಸಿರುವುದು ಏನೋ ಎಂಬುವಂತೆ ನಿಮ್ಮ ದೇಹದ ನಾದಕಾಂತಿಯು ಒಮ್ಮತಿರುವುದು. ಅದು ಆಗಿರಲಿ. ದಕ್ಷ ಸುತೆಯರಾದ ನಮ್ಮೆಲ್ಲರಿಗೂ ಆದ್ಮೇಲೆ ಆ ರೋಹಿಣಿಯನ್ನೇ ಆ ಚಂದ್ರಮನ್ನು ಅತಿ ಪ್ರೀತಿಯಿಂದ ವರ್ತಿಸಿದನು ಪ್ರಿಯ. ಅವರಿಗಿಲ್ಲ ಪತಿ ಚಂದ್ರಮನ ಚಂದ್ರಲೋಕದಲ್ಲಿ ಪದ್ಮ. ಆ ನಿನ್ನ ಸುತಿಯರ ಮಾಡಿದ ಸಲುವಾಗಿ ಚಂದ್ರಮನಿಗೆ ಒಂದಿದ್ದಾನೆ ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸಿಲ್ಲ ಪ್ರೇಮದೇವ. ಪತಿಯನ್ನು ಪ್ರೇಮವಿಲ್ಲದ ಮಾನವನಿಗೆ ಜಗತ್ತಿನಲ್ಲಿ ಇಲ್ಲೇ ಇಲ್ಲ. ಅಂತಹ ಪತಿಯ ಕೈ ಹಿಡಿದ ಮಾನವ ಬಾಳು ಆಗಲೂ ವಾಯಸಿಗೆ ಸಿಲುಕಿದ ಉಲ್ಕದಂತೆಯೂ ಸೂರ್ಯ ರಶ್ಮಿಗೆ ಸಿಲುಕಿದ ಉಲ್ಕದಂತೆಯೂ ಹಾಳಾಗುವುದು. ಅವರ ಶೃಂಗಾರ ವಿಲಾಸಗಳು ದೇವರುಗಳು ಕಮಲ ಹಿಡಿದ ಪಳದಂತೆಯೂ ಶಿವಭಕ್ತಿ ಇಲ್ಲದ ಜೀವಂತಿಯೂ ನಿರತಕ್ಕಾಗುವುದು ದೇವ. ಪದ್ಮ ದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ. ಅವುಗಳೆಲ್ಲವೂ ಅವರವರ ಪೂರ್ವಕರ್ಮ ನಿಯೋಜಿತ ವಿಶೇಷ ವಿಧಿಯಾಗಿರುವುದು. ಅವಳಿಗಿಲ್ಲ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ರಿ. ಸಹೋದರಿಯ ಕಷ್ಟ ಸುಖವನ್ನು ವಿಚಾರಿಸ್ತಿರಲ್ವೇ ಪ್ರಿಯತಮ? ಅತಿ ಗೆಳೆಯ ಬೇಡ ರೋಹಿಣಿಯನ್ನು ಪದ್ಮ. ಅವಳಲ್ಲ ಆ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣರಾದ ಸಹೋದರಿ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ.
ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ನೀಡಲೇ. ರಾಜ್ಯ ಸಾಮ್ರಾಜ್ಯದ ರಾಣಿಯೋ ನೀನೇ, ನಾಗ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ದಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ದಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ತಿರುಗೆಜ್ಜೆ ನಿನ್ನ ಸಾಲಿನಲ್ಲಿ ಗಲು ಗಲು ಎಂದು ತನಲಿಯುತ್ತಿದೆ. ತಿರುಗೆಜ್ಜೆ ನಿನ್ನ ಸಾಲಿನಲ್ಲಿ ಗಲು ಗಲು ಎಂದು ತನಲಿಯುತ್ತಿದೆ. ಈ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲೇ ಕುಣಿದನು ಮದನ. ಈ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲೇ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ ಈ ಸಂಜೆ ಸೋಪಾನ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ರಾಜ್ಯ ಸಾಮ್ರಾಜ್ಯದ ರಾಣಿಯೋ ನೀನೇ, ನಾಗ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ದಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ದಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಜಾಣ ಕೋಗಿಲೆ ನಿನಗೆ ಏನು ನೀಡಲೇ. ಮುದ್ದು ಕೋಗಿಲೆ ನಿನಗೆ ಮುತ್ತು ನೀಡಲೇ. No, ಬೇಗ ಕೆಳಗೆ ಹೋಗು. ಮನ್ಮಥ ಬೇಸಿದ ಸುರಗಾನ ಎದೆಯಲ್ಲಿ ತನ್ನ ನನ್ನದು ಗಾನ. ಈ ನಿನ್ನ ಕಷ್ಟಗಳೆಲ್ಲ ಒಡಲಲ್ಲಿ ವಿರಾಜ ಶಾಲೆ. ಸ್ವಾಮಿ, ಈ ನಿನ್ನ ಕಷ್ಟಗಳೆಲ್ಲ ಒಡಲಲ್ಲಿ ವಿರಹದ ಜ್ವಾಲೆ. ಪ್ರೇಮದ ತೊಟ್ಟಿಲಲಿ ಸ್ವಾಮಿ. ಪದ್ಮ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಆಡೋಣ ಉಯ್ಯಾಲೆ. ಆ, ಓ, ಪ್ರಿಯ ಪ್ರಿಯತಮೆ, ಹೃದಯ ರಾಜನೇ ನಿನಗೆ ಪ್ರೇಮ ರಾಜನೇ ನಿನಗೆ ಏನು ನೀಡಲೇ. ಸ್ವಾಮಿ, ಪದ್ಮ,
ಪ್ರಾಣೇಶ್ವರಿ ಆಹಾ. ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ. ರಸಪೂರ್ಣ ಮೈತ್ರಿಯ ಸಮಯ, ನೂರಾಸೆ ಕಡಲಿನ ಹೃದಯ, ಮೇಘನಾಗಿ ಬಲವೆಂಬ ನೌಕೆಯ. ಬಂಗಾರ ತೀರನೇರಿ ನಾನಿನ್ನ ಸಂಭ್ರಮಿಸಿರಿ, ಜಗವೆಂಬ ಉಯ್ಯಾಲೆಯಲ್ಲಿ ಜಗನಿನ್ನ ತೂಗುವೆ, ಹಾಯಾಗಿ ತೇಲಿತೇಲುವೆ. ಹೌದಲ್ಲವೇ? ಆಹಾ, ಇದನ್ನು ಯಾರು ಹೇಳಿಕೊಟ್ಟವರು? ಯಾರು ಸ್ವಾಮಿ ಹೇಳಿಕೊಟ್ಟವರು? ಆಹಾ, ನಿಜವೇ? ನಿಜವೇ? ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ. ಅಲವಿನ ಲೋಕಕ್ಕೆ ನೀನಂತೆ ಪೂರ್ಣಿಮಾ, ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ, ಮಧುಮಾಸ ಚಂದ್ರಮಾ. ಸ್ವಾಮಿ ರೋಹಿಣಿಗೆ ಸಂಭ್ರಮ. ಪ್ರಾಣೇಶ್ವರ ಸ್ವಾಮಿ, ಸ್ವಲ್ಪ ನಗಬಾರದು ಸ್ವಾಮಿ, ಏಕೆ ಹೀಗೆ ಇರುವಿರಿ? ಅಲ್ಲಿ ನೋಡಿ, ನೋಡಿದಿರಾ? ನೋಡಿದಿರಿ? ಇಲ್ಲಿ ನೋಡಿ, ನೋಡಿದ್ದೆ. ನೋಡಿದಿರಾ? ಏನು ನೋಡಿದಿರಿ? ನಿನ್ನನ್ನೇ ನೋಡಿದ್ದೀನಿ. ನನ್ನನ್ನೇ ನೋಡಿದಿರಾ? ಆಹಾ ಸ್ವಾಮಿ, ಹಾಗಾದ್ರೆ ಅಲ್ಲಿ ನೋಡಿ. ಚಂದ್ರಮ ಹಾಗೆ ನೋಡಬೇಕು, ತಿಳಿಯಿತೆ? ತಿಳಿಯಿತೆ? ರೋಹಿಣ, ರೋಹಿಣ, ಪ್ರಿಯ ರೋಹಿಣಿ, ಎಲ್ಲಿರುವೆ? ನಿನಗಾಗಿ ನಾ ಕಾದಿರುವೆ. ಚಂದ್ರಹಾಸವ ಬೀರುತ್ತಾ ಚಂದಿರಾವದಳೆ, ಚಂದ್ರನಾಶವೆಲ್ಲಿದೆ ನೀ ಬರದೆ ಹಂಸಗಮನಿ. ಬಾರೆ ಬಾರೋ
ನಿಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ಉಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೆ ಮನದ ಮೋಹಿನಿಯೇ ಮಧುರ ಭಾಷೆಯ ದಲಿದು ಒಲಿದು ಬಾರೆ ಚೆಲುವ ಚಂದ್ರಿಕೆ ಕಾವ್ಯ ಕಣ್ಣಿಗೆ ಚಂದ ಮನದ ಸೇರೆ ಮನದ ಮೋಹಿನಿಯೇ ಮಧುರ ಭಾಷೆಯ ದಲಿದು ಒಲಿದು ಬಾರೆ ಚೆಲುವ ಚಂದ್ರಿಕೆ ಕಾವ್ಯ ಕಣ್ಣಿಗೆ ಚಂದ ಮನದ ಸೇರೆ ಮಿಡಿಯುವ ಕಾಲ್ಗೆ ಜನಾದ ನನ್ನ ಮನಗೆ ಹೂನಾದ ಜನಾದ ನನ್ನ ಮನಗೆ ಮೂನಾದ ತನವು ತನವನ ತೊಳಗೆ ತನವು ತನವನ ತೊಳಗೆ ಮನ ಧೀರ ಧೀರ ಪ್ರಿಯ ಬಾರೆ ಬಾರೆ ಸೌಂದರ್ಯ ಈ ಚಂದ್ರನ ಲೋಕದಲ್ಲಿ ಒಡವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ಉಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೆ ಮನಗೆದ್ದ ಚಂದದ ತಾರೆ ನಗೆಗಳು ವಿಷ ತರುವ ಅಮೃತಧಾರೆ ನಗೆಗಳು ವಿಷ ತರುವ ಚಂದದ ಗೆದ್ದ ಅಮೃತಧಾರೆ ನೀರ ಗಂಭೀರ ರಸಧಾರೆ ನೀರ ಗಂಭೀರ ರಸಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಬಾರೆ ಬಾರೆ ಬಾರೆ ಸೌಂದರ್ಯ ಸೌಧ ಈ ಚಂದ್ರ ಲೋಕದಲ್ಲಿ ಕನವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನ್ನು ಉಳಿಸು ಪ್ರಿಯ ಬಾರೆ ಬಾರೆ ಪ್ರಿಯ ಬಾರೆ ಬಾರೆ ಪ್ರಿಯ ಬಾರೆ ಬಾರೆ ಪ್ರೇಮದೇವಿ
ನಿನ್ನ ಪ್ರೇಮಗಾನದಿಂದ ಆಡಿದ ಪ್ರೇಮಗಾನ ತುಂಬಿದ ನಿನ್ನ ಪ್ರೇಮಗಾನವು ನನ್ನ ಹೃದಯವನ್ನು ಒಕ್ಕಿ ಮಾವಿನ ಹಣ್ಣಿನ ಕೊಕ್ಕಿನಿಂದ ಪುಕ್ಕಲ್ಪಟ್ಟ ರಸದಂತೆ ಸೋರುತ್ತಿದೆ ನಿನ್ನ ಪ್ರೇಮ. ಅದಾವ ಗಾನ ಪಡೆದೆ ಗಾನದೇವಿ? ಅದವಳ ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈ ಮರೆತು ಪಾಡಿದ ನಾ ಗಾನವನ್ನು ಸುಧೇವ. ನೀನು ಹೇಳಿದ ಗಾನದೇವಿಯು ನನ್ನ ಕಣ್ಣು ಮುಂದುಗಡೆಯಲ್ಲಿ ಕಾಲ ಭೈರವಿಯಂತೆ ಕಾಣಿಸಿಕೊಂಡು ಅದಾವ ಅಸಂಬಂಧದ ಸಂಭ್ರಮವೋ ನಾನು ಕಾಣದಲ್ಲ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ ಕಲಾದರೆ ಇಲ್ಲ. ಸಕಲ ಕಲಾವಿದನ ಈ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗನ್ನ ಬಿಡಿ ಚಂದ್ರಮ್ಮ, ನನಗೊಂದು ಅಪಶಕನ ಉಂಟು. ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧನವು ನಿನ್ನ ಸುತ್ತಗಟ್ಟಿರುವಾಗ ನಿನಗೆ ಎಲ್ಲಿಂದ ಬಂತು ಅಪಶಕುನ? ಚಂದ್ರಮ್ಮ, ಶುಭಗಳನ್ನು ಒದಗಿಸುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮರಣಿಸು ದೇವ. ಶಾಂತಳಾಗುವುದೇ? ಆಹಾ, ಶಾಂತಿಯಿಂದ ಬೇಡುವೆನು. ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಚಂದ್ರಲೋಕಕ್ಕೆ ನೀನು ರಾಣಿಯಾಗಿದ್ದು? ಆಹಾ, ಪತಿಯ ಪ್ರೇಮ ರಸದ ಪ್ರಯಾಗದಲ್ಲಿ ಮುಳುಗಿದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ನೀನಾದೇ ನಕ್ಷತ್ರ ರಾಣಿ ಸೌಧಾಮಿನಿ. ಅನೇಕ ದಿನದರಕ್ಕೊಳ್ಳಲು ನೆಲೆತಿರುವ ಪಾಪಾತ್ಕಾರಗಳನ್ನು ಸ್ವರ್ಗ ಲೋಕಕ್ಕೆ ಇಳಿದು ಬಂದ ಅನುಸರಿಸಿ ಬಂದ ದಾನ ದೇವತೆಯಂತೆ ಜೀವ ಭಾವನದ ಅನುಬಂಧದ ಕತ್ತಲೆಯನ್ನು ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವತೆ ಗಗನ ಮಾರ ಸಂಕಾರದಲ್ಲಿ ನನ್ನನ್ನು ಹಿಂಬಾಲಿಸಿ. ಚಂದ್ರಮ್ಮ, ಹಾಗಾದ್ರೆ ಇನ್ನುಳಿದ ನನ್ನ ಸಹೋದರರ ಗತಿಯನ್ನು ಸುದೇವ? ಅವರ ವಿಚಾರವನ್ನು ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ಒಳ ಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ಆ ವಿಚಾರ ಬೇಡ, ನಾವು ಇನ್ನು ಆನಂದದಿಂದ ಕಾಲ ಕಳೆಯೋಣ. ಆಹಾ, ಇಲ್ಲಿವರೆಗೂ ಮಾಡಿದ್ದೇನು? ಆಹಾ, ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮನಾಯಿ ಶೃಂಗಾರ ಕಲ್ಪನೆಯ ಚಿತ್ತಾರನೆ ಮಮ ಪ್ರೇಮ ಚೈತನ್ಯ. ಬಾರೇ ಇಂದು ಮುಖಿ ಚಂದ್ರನ ಪ್ರಾಣ ಸಖಿ, ಬಾರೇ ಪ್ರೇಮನಾಯಿ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಕ್ಕದ ಚೆಲುವಲಿ ಬಿನ್ನಾಡಗಾದೆ. ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಕ್ಕದ ಚೆಲುವಲಿ ಬಿನ್ನಾಡಗಾದೆ. ಕಾವ್ಯ ಕದನಗಳ ಕಾವ್ಯ ಗಮನಗಳ ಕಾವ್ಯ ಕದನಗಳ ಒಡತಿ ನೀನಲ್ಲವೇ ಅಂದಗಾದಿ, ಓ ಚಂದಗಾದಿ ಒಡತಿ ನೀನಲ್ಲವೇ ಅಂದಗಾದಿ, ಓ ಬಾರೇ ಎಂದು ಚಂದ್ರನ ಪ್ರಾಣ ಸಖಿ, ಬಾರೇ ಕಲ್ಪನೆಯ ಚಿತ್ತಾರನೆ.
ಒಳತಿ ನೀನಲ್ಲವೇ ಅಂದಗಾಂಧಿ ಓ ಚಂದ್ರ ಬಾರೇ ಚಂದ್ರನ ಬಾರೇ ಕಲ್ಪನೆಯ ಚಿತ್ತಾರ ಮಮ ಪ್ರೇಮ ಚೈತನ್ಯ ಬಾರೇ ಚಂದ್ರನ ಬಾರೇ ಪ್ರೇಮ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ರಣದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ ಚಂದ್ರನ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರೆಗಳ ಮಿಂಚಿದು ನೀಡಿಗಿಲು ಕೋಟಿ ತಾರೆಗಳ ಮಿಂಚಿದು ನೀಡಿಗಿಲು ರಾಗವಾಗಿ ಮಾಡಲಿ ಪ್ರೇಮ ಪುಟಗಳು ಈ ಪ್ರೇಮ ಪುಟಗಳು ಬಾರೇ ಚಂದ್ರನ ಪ್ರಾಣ ಬಾರೇ ಪ್ರೇಮ ಚಿತ್ತಾರ ಕಲ್ಪನೆಯ ಚಿತ್ತಾರ ನಮ್ಮ ಪ್ರೇಮ ಚೈತನ್ಯ ಬಾರೇ ಚಂದ್ರನ ಪ್ರಾಣ ಬಾರೇ ಪ್ರೇಮ ನೀಲಿ ಬಾನಿನ ಚಂದಿರ ಹರಿಗಿಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದ ಸರಿ ನೀನು ಆಲಿಂಗನ ಆಹಾ ಪ್ರಾಣೇಶ್ವರ ಪ್ರಾಣೇಶ್ವರಿ ನೀಲಿ ಬಾನಿನ ಚಂದಿರ ಹರಿಗಿಳಿದು ಬಾರ ನೀಲಿ ಬಾನಿನ ಚಂದಿರ ಹರಿಗಿಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದ ಸರಿ ನಾಟ್ಯ ಮಯೂರಿ ಸ್ವರ್ಗದ ಸರಿ ನೀನು ಆಲಿಂಗನ ಪ್ರಾಣೇಶ್ವರ ಆಹಾ ನೀಲಿ ಬಾನಿನ ಚಂದಿರ ಹರಿಗಿಳಿದು ಬಾರ ಕುಡಿನೋಟ ಹೂವಾಡಗೆದಾಗಲು ನನ್ನೆದೆಯು ನೋವಿನ ಹಾಯ್ದಲು ಕುಡಿನೋಟ ಹೂವಾಡಗೆದಾಗಲು ನನ್ನೆದೆಯು ನೋವಿನ ಹಾಯ್ದಲು ಸಿಹಿ ಮುತ್ತಿನ ಅದರ ಸುಜ ಸವಿಯಲು ಸಿಹಿ ಮುತ್ತಿನ ಅದರ ಸುಜ ಸವಿಯಲು ಬೆಳ್ಳಿಗೆ ಮಾತಲ್ಲ ನನ್ನ ಸೇರಲು ಪ್ರಾಣೇಶ್ವರ ಪ್ರಾಣೇಶ್ವರಿ ಆಹಾ ತಡವೇಕೆ ಬಾನಲ್ಲ ಇರಸಿರಲು ಸ್ವಾಮಿ ತಡವೇಕೆ ಬಾನಲ್ಲ ನನಸೇರಲು ನೀಲಿ ಬಾನಿನ ಚಂದಿರ ಹರಿಗಿಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದಾಂಸರಿ ನಾಟ್ಯ ಮಯೂರಿ ಸ್ವರ್ಗದಾಂಸರಿ ನೀನು ಆಲಿಂಗನ ಅಪ್ಪಾಜಿ ನಮಸ್ಕಾರ ಸರ್. ಮಾವನವರಿಗೆ ನಮಸ್ಕಾರ. ದಂಪತಿಗಳಿಗೆ ಶುಭವಾಗಲಿ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಧಿಸುವ
ರಸಸಪ್ತಮಿ ರಸದಂತೆ ಶಾಶೀರ ಬ್ಯಾಗ್ಗಳನ್ನು ಹಿಡಿದು ಪರಿಶೋಭಿಸುವ ಈ ನಿಷ್ಕಳಿಕ ಚಂದ್ರಮನಿಗೆ ಕುಶಲವಾಗಿ ಮತ್ತೇನು ಮಾವ. ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ ಜಾಲಬ್ರಹ್ಮ. ನೋಡಿದ್ಯಾ ಈ ದಂಪತಿಗಳ ವಿನಯವನ್ನ? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಾವತಿಯೇ? ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆಯ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದು ನಿಮ್ಮಲ್ಲಿ ಬೇಡವೇನು? ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರೋ ಪ್ರೇಮವು ಅಪಾರ. ಹೌದು, ನನ್ನ ಮನವಿಲಾಪವನ್ನು ತಿಳಿದು ರೋಹಿಣಿಯೇ ಮಾತನಾಡಿರು. ನನ್ನ ಮನೆಯೇ ರೋಹಿಣಿಯ ಮನೆಯು. ದಕ್ಷದೇವ, ನಿಮ್ಮ ಸುತ್ತಳೆಯ ಮತ್ತು ಕಬ್ಬಿನ ಮೇಲೆ ಜನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ರೋಹಿಣಿಯ ಪ್ರೇಮವು ಅಪಾರವಾದದ್ದು. ಹರಳಿದ ತಾವರೆಯ ಬಂಡನ್ನು ಸವಿಯಲು ಬರುವ ಮರಿ ದುಂಬಿಯ ಜೇಂಕಾರಕ್ಕಿಂತಲೂ ಮಿಗಿಲಾಗಿರುವುದು ನಿನ್ನ ಸತಿಯಲ್ಲಿ ನಿನ್ನ ಆ ಪ್ರೇಮ. ಜಾಲಬ್ರಹ್ಮ, ನೋಡು, ನೀ ನೋಡು ನನ್ನ ಜಾಮಾತನ ಮಂದಿರವನ್ನ. ಸುತೆ ರೋಹಿಣಿ ಈ ಮಾಲಿನಿ ಈ ಚಂದ್ರರಾಣಿ ಸಾಂದಾಯುತೆ. ಸುತೆ ರೋಹಿಣಿ ಸುಖೆ ಸರ್ವ ಶಾಂತಿ ಸುಖದ ವಿಲಾಸೆ. ಸುಖೆ ಸರ್ವ ಶಾಂತಿ ಸುಖದ ವಿಲಾಸೆ. ಸುಖೆ ಭಾಗ್ಯದ ಸೌಭಾಗ್ಯವೋ. ಸುಖೆ ರೋಹಿಣಿ ಈ ಬಾಮಿನಿ ಈ ಚಂದ್ರರಾಣಿ ಸಾಂದಾಯುತೆ. ಸುಖೆ ರೋಹಿಣಿ ಸುಖೆ ರೋಹಿಣಿ ಸುಖೆ ರೋಹಿಣಿ. ದಕ್ಷದೇವ, ನಿನ್ನ ಸುತೆಯರ ಕರ ಕಮಲದಿಂದ ಸೋಂಕಿದ ಈ ಚಂದ್ರನು ಧನ್ಯನಾದನು. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲ ಬ್ರಹ್ಮದೇವ, ನಿಮ್ಮ ಮಾತು ಸಾಂಗಿನವು. ಆದರೆ ಇಂದಿನ ದಿವಸ ನಿಮ್ಮೋರ್ವರ ದರ್ಶನವಾದ ದಿವಸವೇ ಶುಭ ದಿಶವು. ಸ್ವಾಮಿ, ನಮ್ಮ ಮನೆಗೆ ದಯಮಾಡಿಸಿ ಬರಬೇಕೆಂದು ಬೇಡಬೇಕು. ಬರುವೇನು ಚಂದ್ರಮ್ಮ? ಬರುವೆನು ಚಂದ್ರಮ್ಮ. ಚಂದ್ರಮ್ಮ, ಎಲ್ಲಿ ನನ್ನ ಇನ್ನುಳಿದ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೆನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು? ಎಲ್ಲಿಯೋ ಹೋಗಿರುವರು? ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು. ಚಂದ್ರಮ್ಮ, ಕೊಟ್ಟ ನೋಡಪ್ಪ ಅಲ್ಲಿ.
ಮಕ್ಕಳಿರ ಹೀಗಾದಿರೇಕೆ? ಅಪ್ಪಾಜಿ, ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದಿರುವಿರ ತಂದೆ? ಪರಿಭವ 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 ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಳ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದಲ್ಲಿ ಬಂಧಿಸಿರುವ ದುರಧೀರನಾದ ಈ ದಕ್ಷನ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಘೋರವಾದ ತಪಸ್ಸಿನಿಂದ ಸೋಚಿರ ಸುಜಾತೆಯರನ್ನು ಪಡೆದು ದೇವೋನು ದೇವತೆಗಳಿಗೆ ವಿವಾಹ ಮಾಡಿ ಕೊಟ್ಟಿರುವನು ಅಂತ ದಕ್ಷನ ಸುಜಾತೆಯರಿಗೆ ಪರಿಭವ. ನಾನು ನನ್ನ ಸಹೋದರನ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪಾಜಿ. ಇಲ್ಲು ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭೋಗದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು ಯಾರು? ನಿಮ್ಮ ಪುತ್ರಿಯರಾದ ಪುಷ್ಪವತಿ ಮತ್ತು ರೇವತಿ. ಏನು? ನನ್ನ ಪುತ್ರಿಯರಾದ ಪುಷ್ಪವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಯಾರೇ ಹೊತ್ತು ನನ್ನ ಪತ್ನಿಯರೆಂದು ಜಾಪಕದಲ್ಲಿಡು ಚಂದ್ರಮ. ಈ ದಕ್ಷಪತಿ ಅರಸನು ಮಯ ವಿಶ್ವಕರ್ಮನೆಂಬ ಹೊರಗಿಯ ಭಿನ್ನಾಣಾಸ್ತ್ರದಿಂದ ನಿರ್ಮಿಸಿದ್ದನೋ ಕಲ್ಯಾಣ ಮಂಟಪವನ್ನು. ಅಲ್ಲಾಗಿದ್ದ ರೋಹಿಣಿಯ ವಿವಾಹ. ಈ ರೋಹಿಣಿಯ ಪ್ರೀತಿಗಾಗಿ ಇನ್ನುಳಿದ ಸಹೋದರನು ಒರೆಸಿದರು. ನೆಪ ಮಾತ್ರಕ್ಕೆ ದಿಗ್ದರ್ಶಕ, ನನ್ನ ಸುಜಾತಿಯರಿಗೆ ಸಮಾನವಾದ ಧರ್ಮವ ಕಲ್ಪಿಸಬೇಕೆಂದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲ ವಿಘಾತ, ಈ ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಮಂಡಲವೇ ಪ್ರವೇಶಿತ. ಕೊಲ್ಲುವನು ಸತಿ ವಂಚಕೋ, ನೋ ನಿನ್ನ ಕೊಲ್ಲುವನು ಸತಿ ವಂಚಕೋ. ಕೊಲ್ಲುವನು ಸತಿ ವಂಚಕೋ, ನೋ ನಿನ್ನ ಕೊಲ್ಲುವನು ಸತಿ ವಂಚಕೋ. ಸತಿಯರಿಗೆ ವಂಚನೆ ಮಾಡಿದ ಪಾಪವನ್ನು ಬಿಡಲಾರನು. ಸತಿಯರಿಗೆ ವಂಚನೆ ಮಾಡಿದ ಕಡು ಪಾಪವನ್ನು ಬಿಡಲಾರನು. ಕೊಲ್ಲುವನು ಸತಿ ವಂಚಕೋ, ನಿನ್ನ ಕೊಲ್ಲುವನು ಸತಿ ವಂಚಕೋ. ಚಂದ್ರಮ ಹೊರಸಿಡಿಲ ಭರಿಯಲು ಕಾರ್ಮಾಡ ಹುರುಳನು ಅವನಿಂದ ಬಿಡಲೇರನು. ಉತ್ತಣ್ಣ ಪುರಹರನು ಎದುರಾಗಿ ಬಂದರು ರಕ್ಷಿಸಲು ಈ ದಕ್ಷನು. ಉತ್ತಣ್ಣ ಪುರಹರನು ಎದುರಾಗಿ ಬಂದರು ರಕ್ಷಿಸಲು ಈ ದಕ್ಷನು. ಕೊಲ್ಲುವನು ಸತಿ ವಂಚಕ, ನೋ ನಿನ್ನ ಕೊಲ್ಲುವನು ಸತಿ ವಂಚಕ, ನೋ ನಿನ್ನ ಕೊಲ್ಲುವನು ಸತಿ ವಂಚಕ. ಚಿರಳಾಗು, ತತ್ತಳಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು. ದೂರದರೆ ಸಹೋದರಿಯರ ಪ್ರೇಮ ಯೋಗಾತಿನಿ ಇಲ್ಲು. ಸ್ತಬ್ಧಳಾಗು. ಪತಿಯೊಡನೆ ನೀನು ಶಿರಬಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಕ್ಷಮಿಸು ಕ್ಷಮಿಸು. ಅಯ್ಯೋ ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪ್ರತಿದಾನವನ್ನು ಮಾಡುತ್ತೇನೆ. ಶಾಂತನಾಗು ದಕ್ಷ ಬ್ರಹ್ಮ. ನಿನ್ನ ಮುದ್ದು ಮಕ್ಕಳ ಮಖವನ್ನು ನೋಡು. ಇದೊಂದು ಬಾರಿ ಕ್ಷಮಿಸಿಬಿಡು. ಈ ನಿನ್ನ ಸಹೋದರರಿಗೆ ಪ್ರತಿದಾನ ಮಾಡು. ಪ್ರತಿದಾನ ಪ್ರತಿದಾನ ಯಾರಿಂದ ಮಾಡಿಸಲಿ? ಇವಳಿಂದ ಮಾಡಿಸಲಿ. ಚಂದ್ರಮ, ದಕ್ಷ ಬ್ರಹ್ಮನ ಘೋರವಾದ ಪ್ರಸಿದ್ಧಿಯನ್ನು ಮೀರಿದ ದ್ರೋಹಿ, ಸೋಡ ಕಲಾವಿದನೆಂದು
ಹೆಸರೋಸ್ತ ನಿನ್ನ ಪ್ರೇಮ ಶರೀರವು ಕೇವಲ ಕೇವಲ ಈ ರೋಹಿಣಿಯಲ್ಲೇ ಮೀಸಲಾಯಿತೆ. ಛೀ! ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ಖಳಾಗಿನವಾಗಲಿ. ಅಯ್ಯೋ ದೌರ್ಭಾಗ್ಯ ಚಂದ್ರಮಣಿ, ನಿನ್ನ ಆಶಾ ಪಾಶಗಳೆಲ್ಲವೂ ಮರುಚಿಗೆ ಜನದಂತೆ ನಾಶವಾಗಿದೆ. ಕೂಡರ ಬೀದಿಯಲ್ಲಿ ಗೊಂಬೆ ಆಟಕ್ಕೆ ಸೇರಿ ನೆರೆದವರು ನಗುವಂತೆ ನಗುವಿರ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡಿದ ಮಹತ್ವರವಾದ ವಿಷಯನಾದ ಪ್ರೇಮ ಭರಿತನಾದ ಈ ಚಂದ್ರಮ್ಮ ಇಂದಿನ ದಿವಸ ಮಣ್ಣಿನ ಗೊಂಬೆ ಆದ. ಮಣ್ಣಿನ ಗೊಂಬೆ ಅಂತಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೇ ದುರ್ಗಂಧವಿವ ಹಸಿರೋ ಮಗಳ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳೆ ಪ್ರೇಮವ ಬಯಸದಿರು ನೆನೆಸಿವ ಪಾದಾಬ್ಜವನು ಚಂದ್ರಮಾ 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 ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರ ಶಿವನಾಮವನ್ನು ಅವನೇ ಪರಮೇಶ್ವರನು. ನನ್ನ ಪರಿಭವವನ್ನು ನೋಡಿ ನಗುತ್ತಿರುವುದು ನಗು ನಗು ಪರಮೇಶ್ವರ. ಎಚ್ಚರ ಚಂದ್ರಮ ಎಚ್ಚರ. ನಗು ನಗು ಪರಮೇಶ್ವರ. ನಾಗಭೂಷಿತನಾದ ನಿನ್ನಲ್ಲಿ ನಾನು ಮರ ಹೋಗುವನು. ಹಾಗಲಾದರೂ ನನ್ನ ಮೇಲೆ ದಯ ಭಾರತ ಶಂಕರ. ಶಿವಾತಾರಕ ಸ್ವರೂಪ ಶಿವಾತಾರಕ ಶಿವಾತಾರಕ ಮಂತ್ರ ಸ್ವರೂಪ ಶಿವಾತಾರಕ.
ಜಪವಾಯ್ತು ಜಾರಿ ಜಯ ಶ್ರೀರಾಮ ಜಯೋ ಜಪವಾಯ್ತು ಜಾರಿ ಓ ಶ್ರೀಕಾಂತನೇ ಓ ಶ್ರೀಕಾಂತನೇ ನೀ ಕರೆ ಮಂತ್ರಾಸನು ಓ ಪ್ರೀತಮ ಓ ಪ್ರೀತಮ ಓ ಪ್ರಿಯತಮೇ ಓ ಪ್ರಿಯತಮೇ ಪದ್ಮ ಓ ಪ್ರಿಯತಮೇ ಓ ಪ್ರಿಯತಮೇ ಕೇಳದೆ ಈ ಕರೆ ನನ್ನೊಲವಿನ ಅಪ್ಸರೆ ಕೇಳದೆ ಈ ಕರೆ ನನ್ನೊಲವಿನ ಅಪ್ಸರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಕಾಮನವಿಲ್ಲ ಹಾಸಿದನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಹೃದಯ ಮಾಡುವೆ ಕಾಮನ
ಪ್ರಿಯತಮೇ ಓ ಪ್ರಿಯತಮೇ ಕೇಳದೆ ಈ ಕರೆ ನನ್ನೊಲವಿನ ಅಕ್ಷರೇ ಕೇಳದೆ ಈ ಕರೆ ನನ್ನೊಲವಿನ ಅಕ್ಷರೇ ಒಲವಿನಲಿ ಮನವು ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ. ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳಬೇಕಾಗಿದ್ದ ನಿನ್ನ ಮಗುವು ಇದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗಿತ್ತಿರುವುದು? ನಾನೊಂದು ಸ್ವಪ್ನವನ್ನು ಕಂಡೆನು, ಅದೊಂದು ಶೃಂಗಾರಕ್ಕೆ ತಡೆಗಟ್ಟುವುದು. ಆ ಅಶುಭ ಸೂಚನೆಗಳಿಗಾಗಿ ವೀರರಮಣೀಯರು ಎಂದೂ ಹಿಂದೆಗೆಯಬಾರದು. ಹಿಂದೆಗಿಲ್ಲ, ಅದೊಂದು ಶೃಂಗಾರಕ್ಕೆ ತಡೆಗಟ್ಟುವುದು ದೇವ. ತಡೆಗಟ್ಟಲೇಕೆ ಪದ್ಮ? ರೋಹಿಣಿಯಾದ ಆ ಸಹೋದರಿಯಾದ ರೋಹಿಣಿಯನ್ನು ನೆನೆಯುವುದು. ನೆನೆದಳ ಕಿರಿಯ ಪತ್ನಿಯರ ಪಾತಕವನ್ನು ಪಡೆಗಟ್ಟುವುದು ಕಷ್ಟವಾದಿತು ಚಂದ್ರಮನಿಗೆ. ಚಂದ್ರನಂತೆ ಚಲಿಸಿ ಬರುತ್ತಿದ್ದು ಒಂದು ನಿಲುವಂತೆ. ಆ ಬೆಳಕಿನ ಭಾಗ್ಯವೇ ಜಾಮತ ಭಾಗ್ಯ, ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಪದ್ಮ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣವಲ್ಲವ ಯೌವನದ ಕಡಲಿದು ಮನಃ ಕಾರಿಸಿದೆ. ಜನಕನಿಗೆ ಏನು ನಮಸ್ಕರಿಸಬೇಕು? ದಂಪತಿಗಳಿಗೆ ಮಾವನವರಿಗೆ ಆಗಲಿ. ಆಗಲಿ. ಸಪ್ಪಳಾಗಿರುವೆ ಏಕೆ ಮಗಳೇ? ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಅದಕ್ಕೆ ಅಳಲೇಕೆ? ನೈಜವಾದ ಸುದ್ದಿ ಸ್ವಪ್ನರಂಗದ ಬೀಡು ಶೀತಕಿರಣವಾಯಿತು ನಿನ್ನ ಶಾಪ ಚಂದ್ರಮಣಿ. ಹಾಗಾದ್ರೆ ರೋಹಿಣಿಯ ಗತಿಯೇನು ಜನಕ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಅವರಿಗೆ ಕ್ಷಮೆ ಇಲ್ಲವೇ? ಇಕ್ಕಳದಲ್ಲಿಲ್ಲವೇ ಸಹೋದರಿಯರು? ಸಹೋದರಿಯರ ಪ್ರೇಮ ರೋಹಿಣಿಯ ಮೋಹ ಎರಡೂ ಎಡೆ ಮಾಡಿ ತಿಳಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಏರುಗಿರಿ ಕೀಳಾಗಿ ಹುರುಳಿದರು, ಬ್ರಹ್ಮ ವಿಷ್ಣಾದಿಗಳು ಹಾಯಿ ಬಿಟ್ಟು ಕೂಗಿದರು. ಈ ದಕ್ಷಪತಿಯ ರಸನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಹದಿರಲಿ, ನೀನು ಕುಶಲವೇ ಚಂದ್ರಮ? ಕ್ಷೇಮವಾಗಿರುವನು.
ದಕ್ಷಪತಿಯ ಆಶೀರ್ವಾದದಿಂದ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಬರಲೇ? ಅಡಿಗಟ್ಟಲಾರನು ಪಿತನಾಶೀರ್ವಾದಕ್ಕೆ. ಆಶೀರ್ವಾದ ಮಸ್ತ್. ನಾನಿನ್ನು ಬರುವನು ವಸುಂಧರ. ಪದ್ಮ, ಗಂಧರ್ವ ಲೋಕದ ಕೋಮಲೆ, ಗಂಧರ್ವ ರಾಗದ ಕೋಗಿಲೆ, ಗಂಧರ್ವ ಲೋಕದ ಕೋಮಲೆ, ಗಂಧರ್ವ ರಾಗದ ಕೋಗಿಲೆ, ಆನಂದವಳೆ ಆಹಾ ಚೆಲುವೆ ಸುಂದರಿ, ಆನಂದವಳೆ ಅತಿ ಲೋಕ ಸುಂದರಿ, ಗಂಧರ್ವ ಲೋಕದ ಕೋಮಲೆ. ನಡೆಯ ಕಂಡು ಹಂಸನಾಗಿದೋ, ನಿನ್ನ ಮಾತು ಕೇಳಿ ಜೀವ ಸೋದಿದೋ, ನಿನ್ನ ನಡೆಯ ಕಂಡು ಹಂಸನಾಗಿದೋ, ನಿನ್ನ ಮಾತು ಕೇಳಿ ಗಿಳಿಯು ಸೋದಿದೋ, ನಿನ್ನ ಮಾತ ಕಂಡು ನವಿಲು ಕುಣಿಯಲಾಯಿತೋ, ನಿನ್ನ ನಾಟ ಕಂಡು ನವಿಲು ಕುಣಿಯಲಾಯಿತೋ, ಭ್ರಮರ ನಿನ್ನ ಮಾತು ಕೇಳಿ ಹಾಡಿ ಹೊಗಳಿತು, ಭ್ರಮರ ನಿನ್ನ ಮಾತು ಕೇಳಿ ಹಾಡಿ ಹೊಗಳಿತು, ಆನಂದವಳೆ ಆಹಾ ಚೆಲುವೆ ಸುಂದರಿ, ಆನಂದವಳೆ ಅತಿ ಲೋಕ ಸುಂದರಿ, ಗಂಧರ್ವ ಲೋಕದ ಕೋಮಲೆ, ಗಂಧರ್ವ ರಾಜದ ಕೋಗಿಲೆ, ಆನಂದವಳೆ ಆಹಾ ಚೆಲುವೆ ಸುಂದರಿ, ಆನಂದವಳೆ ಅತಿ ಲೋಕ ಸುಂದರಿ, ಗಂಧರ್ವ ಲೋಕದ ಕೋಮಲೆ. ನಿನ್ನ ಅಂದ ಕಂಡು ಚಂದ್ರ ನಾಚಿದ, ನಾಚಿ ಮೋಡದೊಳಗೆ ಇಳಿಸಿ ನೋಡಿದ, ನಿನ್ನ ಅಂದ ಕಂಡು ಚಂದ್ರ ನಾಚಿದ, ನಾಚಿ ಮೋಡದೊಳಗೆ ಇಳಿಸಿ ನೋಡಿದ, ನಿನ್ನಂತ ಚಂದಗಾತಿ ಎಲ್ಲೂ ಕಾಣೆನು, ನಿನ್ನಂತ ಚಂದಗಾತಿ ಎಲ್ಲೂ ಕಾಣೆನು, ಅಂದಗಾತಿ ನಿನ್ನ ಕಂಡು ಸೋತು ಹೋದೆನು, ಅಂದಗಾತಿ ನಿನ್ನ ಕಂಡು ಸೋತು ಹೋದೆನು, ಓದಿರು ಆಹಾ ಏನು ಸುಖವಿದು, ಎಂತ ಸೊಗಸಿದು ಆಹಾ ಎಂತ ಚಂದಿದು, ಗಂಧರ್ವ ಲೋಕದ ಕೋಮಲೆ, ಗಂಧರ್ವ ರಾಗದ ಕೋಗಿಲೆ, ಬಾರನ್ನವಳೆ ಆಹಾ ಚೆಲುವೆ ಸುಂದರಿ, ಬಾರನ್ನವಳೆ ಒಂದು ಲೋಕ ಸುಂದರಿ, ಗಂಧರ್ವ ಲೋಕದ ಕೋಮಲೆ. ಮನದಿನಿಯೇ ನಿನ್ನಲ್ಲ ಯಾ ಪದ್ಮ, ಮನದಿನಿಯೇ ನಿನ್ನಲ್ಲ, ಮನದಿನಿಯೇ ನಿನ್ನಲ್ಲ, ವಿನಿಗಳು ಜೊತೆ ಯಾ ವಿನಯಗಳು ಜೊತೆ ಸೇರಿ ನಾವಾಡುವ ಬಾಳ, ಮನದಿನಿಯೇ ನಿನ್ನಲ್ಲ, ಮನದಿನಿಯೇ ನಿನ್ನಲ್ಲ. ಬಾಬಾ ಪ್ರಿಯನೇ ಸರಸಗೆ ಬಾಳು, ಬಾಬಾ ಪ್ರಿಯನೇ ಸರಸಗೆ ಬಾಳು, ಅನಂತ ಪ್ರೇಮದ ಪ್ರೇಮರಾಜ, ಅನಂತ ಪ್ರೇಮದ ಪ್ರೇಮರಾಜ, ನಾವಾಡುವ ಬಾಳ. ಪ್ರಿಯ ಪದ್ಮ, ಪ್ರಾಣೇಶ್ವರ ಪ್ರಾಣೇಶ್ವರಿ, ಪ್ರಾಣವಲ್ಲಭ ಮನದಿನಿಯೇ